ಕೀರ್ತನೆಗಳು ಅಧ್ಯಾಯ 102. ದುಃಖಿತನ ದೀನ ಪ್ರಾರ್ಥನೆ. ಕಿವಿಗೊಡು ಪ್ರಭು ನನ್ನ ಪ್ರಾರ್ಥನೆಗೆ, ನನ್ನ ಕೂಗು ಸೇರಲಿ ನಿನ್ನ ಬಳಿಗೆ. ಕಷ್ಟ ಕಾಲದೊಳು ವಿಮುಖನಾಗಬೇಡ ನೀ ನೆನಗೆ. ಕಿವಿಗೊಡು ಮೊರೆಯಿಡುವಾಗಲೇ ಸದುತ್ತರಿಸು ಬೇಗನೆ. ಮಾಯವಾಗುತ್ತಿದೆ ನನ್ನೀ ಜೀವಮಾನ ಹೊಗೆಯಂತೆ. ಉರಿಯುತ್ತಿವೆ ಎನ್ನೆಲುಬುಗಳು ಒಲೆಯಲ್ಲಿಟ್ಟ ಕೊರಡಿನಂತೆ. ಬಿಸಿಲಿಗೆ ಬಾಡಿದ ಹುಲ್ಲಿನಂತಿದೆ ಎನ್ನೆದೆ. ತಿಂಡಿ ತೀರ್ಥವನ್ನುಣ್ಣಲೂ ನಾ ಮರೆತು ಹೋದೆ. ಕೂಗಿ ನಾ ನಿಟ್ಟುಸಿರಿಟ್ಟೆ, ಎಲುಬು ತೊಗಲು ಆಗಿಬಿಟ್ಟೆ. ಅಡವಿಯ ರಣಹದ್ದಿಗೆ ಸಮನಾದೆ, ಹಾಳೂರಿನ ಗೂಗೆಯ ಹಾಗಾದೆ. ಮನೆ ಮೇಲಿನ ಒಂಟಿ ಪಕ್ಷಿಯಾದೆ, ಬಳಲುತ್ತಿರುವೆನು ನಿದ್ರೆಯಿಲ್ಲದೆ. ವೈರಿಗಳು ದಿನವಿಡೀ ನನ್ನ ನಿಂದಿಸುತ್ತಿಹರು, ದ್ವೇಷಿಗಳು ನನ್ನ ಹೆಸರೆತ್ತಿ ಶಪಿಸುತ್ತಿಹರು. ಬೂದಿಯೇ ನನಗೆ ಆಹಾರವಾಯಿತು, ಪಾನದಲ್ಲಿ ಕಣ್ಣೀರು ಮಿಶ್ರವಾಯಿತು. ನಿನ್ನ ಕೋಪತಾಪಗಳೇ ಕಾರಣ ಇದಕ್ಕೆಲ್ಲ. ನನ್ನನ್ನು ಮೇಲಕ್ಕೆತ್ತಿ ಬಿಸಾಡಿಬಿಟ್ಟಿರುವೆಯಲ್ಲ. ನನ್ನ ಬಾಳು ಬೈಗಿನ ನೆರಳಂತೆ, ನಾನಿರುವೆ ಬಾಡಿದ ಹುಲ್ಲಿನಂತೆ. ನೀನಾದರೋ ಪ್ರಭು ಸದಾ ಸಿಂಹಾಸನರೂಢ. ಮಾಳ್ಪರು ತಲತಲಾಂತರಕ್ಕೂ ನಿನ್ನ ನಾಮಸ್ಮರಣ. ಎದ್ದು ಸಿಯೋನಿಗೆ ತೋರು ಸೌಜನ್ಯತೆ, ಅದಕ್ಕೆ ದಯೆ ತೋರಿಸುವ ಸಮಯವಿದೆ. ನಿಯಮಿತ ಕಾಲವಿದೋ ಬಂದು ಬಿಟ್ಟಿದೆ. ಕಲ್ಲು ಕುಪ್ಪೆಯಾಗಿದ್ದರೂ ನಿನ್ನ ಭಕ್ತರಿಗದು ಪ್ರಿಯ. ಅದರ ವಿನಾಶವನ್ನು ಕಂಡು ಕರಗಿ ಹೋಗಿದೆ ಹೃದಯ. ಹೆದರುವುವು ಪ್ರಭುವೆಂಬ ನಿನ್ನ ನಾಮಕ್ಕೆ ಜನಾಂಗಗಳು. ಭಯಪಡುವರು ನಿನ್ನ ಪ್ರತಾಪಕ್ಕೆ ಭೂರಾಜರುಗಳು. ಏಕೆನೆ ಪುನರುದ್ಧರಿಸುವನು ಸಿಯೋನನು. ಪ್ರತ್ಯಕ್ಷ ಮಾಡುವನಾತ ತನ್ನ ಮಹಿಮೆಯನು. ತಿರಸ್ಕರಿಸನಾತ ನಿರ್ಗತಿಕರ ಮೊರೆಯನು. ನೆರವೇರಿಸದೆ ಬಿಡನು ಅವರ ಕೋರಿಕೆಯನು. ಮುಂದಣ ಸಂತತಿಗಿದು ಶಾಸನವಾಗಿರಲಿ. ಮುಂದೆ ಹುಟ್ಟುವ ಪ್ರಜೆ ಪ್ರಭುವನು ಹೊಗಳಲಿ. ಭೂಲೋಕವನ್ನು ವೀಕ್ಷಿಸಿದನು ಪ್ರಭು ಪರಲೋಕದಿಂದ. ದೃಷ್ಟಿಸಿದನು ತನ್ನ ಉನ್ನತ ಪವಿತ್ರ ಸ್ಥಾನದಿಂದ. ಆಲಿಸಿದಾತನು ಬಂಧಿತರ ಗೋಳಾಟವನು. ಬಿಡಿಸಿಹನು ಮರಣ ತೀರ್ಪಿಗೆ ಗುರಿಯಾದವರನು. ಹೀಗೆ ಪ್ರಭುವಿಗಾರಾಧನೆ ಸಲ್ಲಿಸಲು ಜನಾಂಗಗಳು ರಾಜ್ಯಗಳು ಕೂಡಿರಲು. ಹೊಗಳಲಾಗುವುದು ಪ್ರಭುವಿನ ನಾಮ ಸಿಯೋನಿನಲ್ಲಿ. ಆತನ ಗುಣಗಾನವಿರುವುದು ಆ ಜೆರುಸಲೇಮಿನಲ್ಲಿ. ನಡುಹಾದಿಯಲೇ ಕುಂದಿಸಿಹನು ಪ್ರಭು ನನ್ನ ಬಲವನು. ಕಡಿಮೆ ಮಾಡಿಬಿಟ್ಟಿಹನು ಆತ ನನ್ನ ಆಯುಷ್ಯವನು. ಎಂತಲೇ ನಾನು ಅರ್ಧಾಯುಷ್ಯದಲ್ಲೇ ನನ್ನೊಯ್ಯಬೇಡ ದೇವ. ತಲತಲಾಂತರದವರೆಗೂ ನಿನ್ನ ವರುಷಗಳು ಉಳಿದಿವೆಯಲ್ಲ. ಆದಿಯಲೇ ನೀ ಭುವಿಗೆ ಅಸ್ತಿವಾರ ಹಾಕಿದೆ. ಗಗನಮಂಡಲವೂ ಸಹ ನಿನ್ನ ಸೃಷ್ಟಿಯಾಗಿದೆ. ನೀನಾದರೋ ಉಳಿದಿರುವೆ, ಅವು ಅಳಿದು ಹೋಗುವುವು. ಹಳೆಯದಾಗುತ್ತವೆ ಬಟ್ಟೆಯಂತೆ ಅವೆಲ್ಲವೂ. ಉಡುಪಿನಂತೆ ಬದಲಿಸುತ್ತಾ ಮಾರ್ಪಡುತ್ತವೆ ಅವು. ನೀನಂತೂ ಬದಲಾಗದೆ ಇರುವೆಯಯ್ಯ. ನಿನ್ನ ವರುಷಗಳಿಗೆ ಮುಗಿವೇ ಇಲ್ಲವಯ್ಯ. ಬಾಳುವರು ನಿನ್ನ ದಾಸರ ಮಕ್ಕಳು ಸುರಕ್ಷಿತವಾಗಿ. ಇರುವುದವರ ಸಂತತಿ ನಿನ್ನ ಸಮ್ಮುಖದಲ್ಲಿ ಸ್ಥಿರವಾಗಿ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ.